ನಮ್ಮ ವಿಜಯ ಉತ್ಸವ ಬಿಜಾಪುರ ಮೇ ಪಹಲಿ ಬಾರ್ ಐತಿಹಾಸಿಕ ಸ್ಮಾರಕೋ ಕಾ ಶಹರ್ ಬಿಜಾಪುರ ಜಿಸ್ಕಿ ಸಂಸ್ಕೃತಿ ಸಭ್ಯತಾ ಔರ್ ಪಕವಾನ್ ಸಾರಿ ದುನಿಯಾ ಮೇ ಪ್ರಸಿದ್ಧ ಹೈ ಇಸಿ ಕಾ ಏಕ್ ಮೇಲ್ ಏಕ್ ಹಿ ಜಗಾ ಆಪ್ಕೋ 2-3-4 ನವಂಬರ್ 2018 ದರ್ಬಾರ್ ಹೈ ಸ್ಕೂಲ್ ಮೈದಾನ ಮೇ ನಮ್ಮ ವಿಜಯ ಉತ್ಸವ ಶಾಪಿಂಗ್ ಅಂಡ್ ಫುಡ್ ಫೆಸ್ಟಿವಲ್ ಕಾ ಆಯೋಜನ್ ಕಿಯಾ ಗಯಾ ಹೈ ಜಹಾಂ ಆಪ್ ಅಪನೆ ಪರಿವಾರ ಕೆ ಸಾಥ್ ಎಂಟರ್ಟೈನ್ಮೆಂಟ್ ಶೋ ಸೋಶಿಯಲ್ ಅವೇರ್ನೆಸ್ ಔರ್ ಹೆಲ್ತ್ ಚೆಕಪ್ ಕ್ಯಾಂಪ್ ಜೈಸೆ ಕನ್ಸೆಪ್ಟ್ ಕೆ ಅಲಾವಾ ಮನೋರಂಜನ್ ಕಾ ಭರ್ಪೂರ್ ಆನಂದ ಉಠಾ ಸಕೆಂಗೆ ಜಿಸ್ಕಿ ಸುವಿಧಾ ಕೆ ಲಿಯೆ ಹರ್ ತರಹ ಕಾ ಪ್ರಯಾಸ ಇಸ್ ಇವೆಂಟ್ ಮೇ ಕಿಯಾ ಗಯಾ ಹೈ ಅಪನೆ ಭಾಗ ದೌಡ್ ಕಿ ಜಿಂದಗಿ ಸೆ ಥೋಡಾ ವಕ್ತ ಪರಿವಾರ ಕೆ ಸಾಥ್ ನಿಕಾಲ್ ಕರ್ ಇಸ್ಕಾ ಲಾಭ ಉಠಾಯೆ ಕ್ಯೂಂಕಿ ಬಿಜಾಪುರ್ ಕಾ ಯೇ ಪಹಲಾ ಫೆಸ್ಟಿವಲ್ ಹೈ ಜಹಾಂ ಪರ್ ಆಪ್ಕೋ ಲಜೀಜ್ ಪಕವಾನ್ ಕಾ ಜಾಯ್ಕಾ ನಯೆ ಜೀವನ್ ಕೆ ಅನುಭವ ಔರ್ ಮನೋರಂಜನ್ ಕೆ ಸಾಥ್ ಮಾಡರ್ನ್ ಲೈಫ್ ಕಾ ಸ್ಟೈಲ್ ದೇಖನೆ ಕಾ ಮೌಕಾ ಮಿಲೇಗಾ ಬಿ ನ್ಯೂಸ್ ನೇಷನ್ ಮೇ ಮಾ ಹೂ ಆಬಿದ್ ಹುಸೇನ್ ಶೇಖ್ ಶಿಕ್ಷಣ ವಿಭಾಗ ಮೇ ಅತಿರಿಕ್ತ ಶಿಕ್ಷಕ ಪ್ರಕ್ರಿಯಾ ಮೇ ಗಡಬಡಿ ಕಾ ಆರೋಪ ಬಿಜಾಪುರ ಡಿಡಿಪಿಐ ಆಫೀಸ್ ಮೇ ಕೈ ದಿನೋ ಸೆ ಶಿಕ್ಷಣ ವಿಭಾಗ ಮೇ ಅತಿರಿಕ್ತ ಶಿಕ್ಷಕೋ ಕೆ ತಬಾದಲೆ ಕೋ ಲೇಕರ್ ಆಜ್ ಕಲ್ ನಿಕಾಲೆ ಜಾನೆ ಕಿ ಪರಿಸ್ಥಿತಿ ಔರ್ ದುವಿಧಾ ಮೇ ಥೆ ಶಿಕ್ಷಕ ಆಖಿರ್ಕಾರ ಆಜ್ ಅತಿರಿಕ್ತ ಏಕ್ ಹಿ ಕ್ಲಾಸ್ ಮೇ ಕಮ್ ಬಚ್ಚೆ ಔರ್ ಅಧಿಕ ಶಿಕ್ಷಕ ಹೋನೆ ಕೆ ಕಾರಣ ದೂಸರಿ ಜಗಾ ತಬಾದಲಾ ಕರ್ನೆ ಕಿ ಪ್ರಕ್ರಿಯಾ ಶುರು ಹುಯಿ ಪಹಲೆ ಹಿ ದಿನ ಶಿಕ್ಷಣ ವಿಭಾಗ ಕಿ ಓರ್ ಸೆ ತಾಂತ್ರಿಕ ದೋಷ ಕೆ ಚಲ್ತೆ ಪೋಸ್ಟಿಂಗ್ ಕಿ ಸಹಿ ಜಾನ್ಕಾರಿ ಔರ್ ಅತಿರಿಕ್ತ ಶಿಕ್ಷಕ ನಾ ಹೋನೆ ಪರ್ ಭಿ ಇನ್ಕೆ ನಾಮ ಆನೆ ಸೆ ಶಿಕ್ಷಕೋ ಮೇ ಆತಂಕ ವಾತಾವರಣ ದೇಖನೆ ಕೋ ಮಿಲಾ ಇಸ್ ಪೂರಿ ಪ್ರಕ್ರಿಯಾ ಮೇ ಗಡಬಡಿ ಕಿ ಆಶಂಕಾ ಜತಾಯಿ ಶಿಕ್ಷಕ ಸಂಘ ಕೆ ಅಧ್ಯಕ್ಷ ಔರ್ ಶಿಕ್ಷಕೋ ನೆ ಇಸ್ ಪ್ರಕ್ರಿಯಾ ಸೆ ಉರ್ದು ಪೋಸ್ಟಿಂಗ್ ಟೀಚರ್ಸ್ ಕೆ ಸಾಥ್ ಅಧಿಕ ನಾ ಇನ್ಸಾಫಿ ಕರ್ತೆ ಹುಯೆ ಉರ್ದು ಸ್ಕೂಲೋ ಕೋ ಬಂದ್ ಕರ್ನೆ ಕಿ ದಿಶಾ ಕಿ ತರಫ್ ಪಹಲಾ ಕದಮ್ ಬತಾನೆ ಕಿ ಚರ್ಚಾ ಕೌನ್ಸಿಲ್ ಕೆ ದಿನ ಡಿಡಿಪಿಐ ಕ್ಯಾಂಪಸ್ ಮೇ ಸುನಾಯಿ ದಿ ಇಸ್ ಕೌನ್ಸಿಲಿಂಗ್ ಪ್ರಕ್ರಿಯಾ ಪರ್ ಡಿಡಿಪಿಐ ನೆ ಮೀಡಿಯಾ ಸೆ ಬಾತ್ ಕರ್ತೆ ಹುಯೆ ಕಹಾ ಕೆ ತಾಂತ್ರಿಕ ದೋಷೋ ಕೋ ದೂರ್ ಕರ್ಕೆ ಪೂರಿ ಪ್ರಕ್ರಿಯಾ ಆನ್ಲೈನ್ ಶುರು ಹೋ ಗಯಿ ಹೈ ಇಸ್ಮೇ ಕೋಯಿ ಗಡಬಡಿ ನಹಿ ಹುಯಿ ಶಿಕ್ಷಕ ಕಿಸಿ ದುವಿಧಾ ಮೇ ನಾ ರಹೆ ಕಹಾ ಡಿಡಿಪಿಐ ನೆ आरिफा बानू गनिहारा LPS धनरगी स्कूल से हूँ मैं। हमारे LPS स्कूलों के साथ बहुत नाइंसाफ़ी हुई है, एक उर्दू और एक कन्नड़ हैंड छोड़कर बाकी वालों का सब हथचोरी किया जा रहा है, जिससे हमारे तमाम उर्दू स्कूल बर्बाद हो जाएंगे। ये सारे कर्नाटक का मसला है, सिर्फ बीजापुर का मसला नहीं है और सिर्फ बीजापुर तालुके का डिस्ट्रिक्ट का मसला भी नहीं है, ये तमाम कर्नाटक का मसला है। इसलिए क्या है, हमारे तमाम जो संघ वाले हैं वो बहुत कोशिश भी किए हैं, बेंगलुरु तक भी गए तो हमारी मनवी नहीं मानी गई। इसीलिए अगर एक टीचर अगर CL पे गया, उर्दू का टीचर CL पे गया तो सारा दिन वो बच्चा कन्नड़ा ही पढ़ना, दूसरा सब्जेक्ट नहीं पढ़ सकता। उसी जगह 2+1 अगर रहे तो एक टीचर क्या है उस वक्त उर्दू ले सकते हैं, अगर एक लीव पे रहे तो भी। इसलिए हमारे साथ बहुत नाइंसाफ़ी हुई है, इसके बारे में एजुकेशन कमिश्नर को आप इतला करें। तो इस मिसाल के तौर पर आपके स्कूल में कितने टीचर हैं? 2+1 है। कौन से टीचर को बच्चा हुआ है? एक हुआ है तो एक टीचर, हाँ एक टीचर, एक कन्नड़ा बचता है, 2+1 है सर। जब एक टीचर अगर लीव पे गया तो सारा दिन कन्नड़ा टीचर और 5 क्लास एक टीचर नहीं पढ़ा सकता सर। 1st to 5th पढ़ाने के वास्ते बहुत सारे सब्जेक्ट हैं, 13 सब्जेक्ट एक टीचर नहीं पढ़ा सकता सर, कैसा भी करके। बच्चों की स्ट्रेंथ ना देखें, वो क्या है एक साल कम होते हैं और आने वाले साल में ज़्यादा होते हैं। इसलिए क्या है, आप बच्चों की पढ़ाई को देखें, बच्चा सारे सब्जेक्ट पढ़े इस बात पर जोर दे, सिर्फ बच्चा कन्नड़ ही पढ़े ये इस पर।
हाँ, और सीसी का कानून है सर, और फर्स्ट सेकेंड जमात में क्या है, नली कली है सर, खेलो सीखो का जो प्रोग्राम है उसके लिए एक टीचर है, उसके बाद तीसरी चौथी पांचवी में सीसी का कानून है सर, वो पढ़ाने के लिए एक टीचर जरूरी है, और कन्हड़ा क्या है उन्हें सिर्फ एक सब्जेक्ट कन्हड़ा पढ़ाते हैं सर, ये उसके हिसाब से क्या है दो जमा एक का रहना बहुत जरूरी है सर, वरना हमारे सारे उर्दू स्कूल बर्बाद हो जाएंगे सर, मैं नहीं चाहती कि कोई भी उर्दू स्कूल बर्बाद हो। ये मसला उर्दू स्कूल कन्हड़ा स्कूल में टू छोड़ रहे हैं सर बच्चे देख के, लेकिन हमारे पास एक ही हैंड छोड़ रहे हैं, और उन्हें बोलते हैं 32 से ज्यादा बच्चे रहना बोलते हैं, जो खेड़े गांव में बच्चे रहते हैं उतने हमारे पास आते हैं, दूसरे तरफ से हमें बच्चे नहीं ला सकते सर, इसीलिए हमारे साथ बहुत नाइंसाफी हो रही सर ये बात के वास्ते, ये बात क्या है पूरा आगे तक भी जाना सर, और इसका मसला हल होना सर, नहीं तो हमारे उर्दू स्कूल बर्बाद होते हैं, हमारे बच्चे जो बच्चे हैं हमारे गाँव में क्या बोल रहे हैं सर, स्कूल को चाबी डालते हैं और हमें कन्हड़ा पढ़ाते हैं बच्चों को आगे, हाँ ना करें एचओडी करें सर, 2+1 रखकर करें, हाँ 1+1 रखकर ना करें सर, और एचपीएस में भी सब्जेक्ट बहुत ज्यादा रहते हैं सर, इस हिसाब से वहाँ भी क्या है 5+1 टीचर का होना जरूरी है सर, हाँ कम से कम 5+1 टीचर भी अगर है तो नली कली एक पढ़ाए तो भी सर, इधर 5 टीचर हर क्लास को जाना, हाँ मनवी पूरा ले जाकर जुबेर सर वगैरह गए थे सर, वो व्हाट्सएप में आया था भी सर, लेकिन इसके वास्ते उन्होंने क्या भी कोशिश नहीं करे सर, वो हमारी मनवी देख के भी जो स्ट्रेंथ का हमें एक ये दिए थे हमारे हिसाब से जो तैयार करके एक मनवी उनको पहुँचाई गई थी उस पर उन्होंने गौर नहीं किया है सर। आज जो 16 तारीख से हेचुअरी का कार्यक्रम शुरू होगा हमारे उर्दू स्कूल और कन्नड़ा स्कूल के प्राइमरी स्कूल टीचरों का, ये जो बहुत दिन से चलते आ रहे हैं आज करेंगे कल करेंगे, ये करने से पहले क्या है हमारी एक राय थी कि हमारे जो एजुकेशन मिनिस्टर साहब हैं उनको हमारे जो शिक्षण संघ के अध्यक्ष हैं उन्होंने बहुत बार मनवी भी दिए हैं कि ये हेचुअरी प्रोग्राम कैंसिल करके ट्रांसफ़र में क्या है जो कड्डा है 10 साल के लोगों को निकाल कर है, अब सी वलाई में हम 20-20 साल 25 साल कर रहे हैं, अभी हमारे कोई हेचुअरी कर रहे हैं तो इसका फ़ायदा हमें कुछ भी नहीं मिलता है, हेचुअरी हुआ तो इसके बाद में हमें क्या है ट्रांसफ़र देना ज़रूर, क्योंकि ट्रांसफ़र लिस्ट में भी हम लोगों का नंबर है, वो देंगे तो हमें चंद साल एक अच्छे प्लेस में भी हम काम कर सकते हैं। कोडगानूर भागेवाड़ी तालुक की स्कूल है वहाँ पर है 3+1 है, बच्चे 30 हैं और एक वहाँ वैकेंसी दिए हैं, तो फिर कैसा, हाँ साइंस पोस्ट वैकेंसी है सर, ये सब हमारे जो एजुकेशन मिनिस्टर साहब जो देख रहे हैं और हम बोलते सो बातों को भी आप जरा इसे गौर देकर, डीडीपीआई साहब क्या है ऊपर का आदेश है, आदेश के मुताबिक हम करते हैं, हाँ वो आदेश के मुताबिक हम करना है, और तुम्हारा कैंसिल भी नहीं कर सकते हमें और दूसरे डाल भी नहीं सकते टीचर्स, कि वो केडीपी में क्या है सेट हो गया है, अभी हमारे पास कुछ भी नहीं है, तुम्हें लिए तो तुम्हारा फायदा है हेचुअरी में, नहीं लिए तो तुम्हें उसका जिम्मेदार बनना ऐसा बोल रहे हैं, इसलिए ये सब क्या है आप इसके ऊपर ज़रा गौर करेंगे तो हमारे टीचर्स को और टीचर्स के बच्चों को भी ज़रा सहूलत हो सकती है, और हमारे बच्चों के जो करियर में के बच्चों को बंद होना चाहिए हेचुअरी प्रक्रिया बंद हो तो, हाँ आप सबका हमें शुक्रिया अदा करते हैं। ಕರ್ನಾಟಕ ರಾಜ್ಯ ಸರ್ಕಾರ ಶಿಕ್ಷಕರ ವರ್ಗಾವಣೆ ವೇಳಾಪಟ್ಟಿಯನ್ನು ಬಿಟ್ಟಿರುವುದನ್ನು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಸ್ವಾಗತಿಸ್ತಾ ಇದೆ, ಸ್ವಾಗತದ ಜೊತೆಗೆ ಆ ಒಂದು ವರ್ಗಾವಣೆಯಲ್ಲಿ ಮೊದಲಿಗೆ ಹೆಚ್ಚುವರಿ ಅಂತಕ್ಕಂಥ ಒಂದು ಪ್ರಕ್ರಿಯೆ ಅದು ಸಂಪೂರ್ಣವಾದಂಥ ಅವೈಜ್ಞಾನಿಕವಾದಂಥ ವಿಷಯ ಅಂತ ನಾನು ಇಲ್ಲಿ ಹೇಳಿಕೆ ಇಚ್ಛಪಡ್ತಾ ಇದ್ದೇನೆ, ಇವತ್ತಿನ ದಿವಸ ಹೆಚ್ಚುವರಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಶಿಕ್ಷಕರ ಒಂದು ಮಾಹಿತಿಯಲ್ಲಿ ಮಕ್ಕಳ ಸಂಖ್ಯೆ ರಾಜ್ಯದಿಂದ ಬಿಟ್ಟಿರ್ತಕ್ಕಂಥ TDS ಒಂದು ಮಾಹಿತಿ ಇದೆ, ಇವತ್ತಿನ ದಿವಸ ಪ್ರೆಸೆಂಟ್ ಮಕ್ಕಳ ಸಂಖ್ಯೆ ದಾಖಲಾತಿ ಶಾಲೆಯಲ್ಲಿ ಒಂದಿದೆ, ಈ ರೀತಿಯಾಗಿ ಶಾಲೆಯಲ್ಲಿ ಮತ್ತು TDS ಬರ್ತಕ್ಕಂಥ ಮಾಹಿತಿ ವ್ಯತ್ಯಾಸ ಇರುವುದರಿಂದ ಶಿಕ್ಷಕರಿಗೆ ಸಾಕಷ್ಟು ಅನ್ಯಾಯ ಆಗ್ತಾ ಇದೆ, ಆದ್ದರಿಂದ ಇವತ್ತಿನ ದಿವಸ ಸಾಕಷ್ಟು ಇವತ್ತಿನ ದಿವಸ ಇಲ್ಲಿ ಶಿಕ್ಷಕರಿಗೆ ಹೆಚ್ಚುವರಿ ಆದಂಥ ಸಂದರ್ಭದಲ್ಲಿ ಅವರಿಗೆ ಸ್ಥಳ ನಿಯುಕ್ತಿಯನ್ನು ಗೊಳಿಸ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಸಾಕಷ್ಟು ಇವತ್ತಿನ ದಿವಸ
ಸೈನ್ಸ್ ಹುದ್ದೆಗಳನ್ನು ಕ್ರಿಯೇಟ್ ಮಾಡಿದ್ದಾರೆ. ಇವತ್ತು ಇವತ್ತಿನ ದಿವಸ ನಡೀತಕ್ಕಂಥ ಕೌನ್ಸಿಲಿಂಗನ್ನು ಮುಂದೂಡಿ ಶಿಕ್ಷಕರ ಸಮಸ್ಯೆಗಳನ್ನು ಎಲ್ಲ ಕ್ಷೇತ್ರ ಶಿಕ್ಷಣ ಒಟ್ಟುಗೂಡಿಸಿ ಆ ಸಮಸ್ಯೆಗಳನ್ನು ಬಗೆಹರಿಸಿ ಮುಂದಿನ ದಿನಮಾನಗಳಲ್ಲಿ ಕೌನ್ಸಿಲಿಂಗ್ ಮಾಡಬೇಕು. ಜಿಲ್ಲೆ ಯಾವುದೇ ಶಿಕ್ಷಕರಿಗೆ ಅನ್ಯಾಯ ಆಗಲಿಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಬಿಡುವುದಿಲ್ಲ. ಹಂಗೇನಾದರೂ ಅನ್ಯಾಯ ಆದರೆ ಅದರ ವಿರುದ್ಧವಾದಂಥ ಪ್ರತಿಭಟನೆ ಮಾಡಲಿಕ್ಕೆ ಸಿದ್ಧ ಅದೇವಿ ಅಂತಕ್ಕಂಥ ಮಾತನ್ನು ಇವತ್ತಿನ ದಿವಸ ನಾವು ಘಂಟಾಘೋಷವಾಗಿ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇವೆ. ನಮ್ಮ ಹೆಸರು ಬಿ ಟಿ ಗೌಡ್ರ ಅಂತೇಳಿ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಜಿಲ್ಲಾ ಅಧ್ಯಕ್ಷರು. ಏನಾರ ರಾಜ್ಯಾದ್ಯಂತ ನಡೀತಾ ಇದ್ದಂಥ ಹೆಚ್ಚುವರಿ ಶಿಕ್ಷಕರ ಕೌನ್ಸಿಲಿಂಗ್ ಪ್ರಕ್ರಿಯೆ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿಯೂ ಸಹಿತ ನಡೀತಾ ಇದೆ. ಆದರೆ ಇವತ್ತು ಏನು ಟಿ ಡಿ ಎಸ್ ತಂತ್ರಾಂಶವನ್ನು ರಾಜ್ಯದಲ್ಲಿ ಏನು ಅಳವಡಿಸ್ಯಾರ ಅದಕ್ಕೂ ನಮ್ಮ ಜಿಲ್ಲೆಯಲ್ಲಿದ್ದಂಥ ಮಕ್ಕಳ ಸಂಖ್ಯೆ ಹಾಗೂ ಶಿಕ್ಷಕರ ಸಂಖ್ಯೆಗೂ ಯಾವುದೇ ಒಂದು ಹೊಂದಾಣಿಕೆ ಇಲ್ಲ. ಇದು ಅವೈಜ್ಞಾನಿಕವಾಗಿ ಕೂಡಿರೋದರಿಂದ ಇವತ್ತು ಏನಾದರೂ ಇದೇ ತಂತ್ರಾಂಶವನ್ನು ಇಟ್ಟುಕೊಂಡು ಇದೇ ಕೌನ್ಸಿಲಿಂಗ್ ಮಾಡಿದರೆ ನಮ್ಮ ಸಾಮಾನ್ಯ ಶಿಕ್ಷಕರಿಗೆ ಬಹಳ ಅನ್ಯಾಯ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಅವರಿಗೆ ಬಹುತೇಕವಾಗಿ ಜಿಲ್ಲೆಯಲ್ಲಿ ಏನು ಒಳ್ಳೆಯ ಒಳ್ಳೆಯ ಹುದ್ದೆಗಳದಾವು ಯಾವ ಹುದ್ದೆಗಳು ನಮ್ಮ ಇಲ್ಲಿ ಹಿರಿಯ ಶಿಕ್ಷಕರಿಗೆ ಸಿಗುವುದಿಲ್ಲ. ಇವತ್ತು ಅವು ಎಲ್ಲ ಹುದ್ದೆಗಳನ್ನು ಸೈನ್ಸ್ ಇಂಗ್ಲೀಷ್ ಮಾಡಿಬಿಟ್ಟಿದ್ದಾರೆ. ಇವತ್ತೇನು ಹಿಂದೆ ನೇಮಕಾತಿಯಾದಂಥ ಎಲ್ಲ ಹಿರಿಯ ಶಿಕ್ಷಕರು ಕನ್ನಡ ಸಾಮಾನ್ಯ ಇರುವುದರಿಂದ ಮುಂದೆ ನೇಮಕಾತಿಗೆ ಬರುವಂಥ ಶಿಕ್ಷಕರನ್ನ ಇಂಗ್ಲೀಷ್ ಹಾಗೂ ಸೈನ್ಸ್ ತೆಗೆದುಕೊಂಡು ಈಗಿದ್ದ ಹುದ್ದೆಗಳನ್ನು ಎಲ್ಲ ಕನ್ನಡ ಸಾಮಾನ್ಯ ಮಾಡಿ ಈಗಿದ್ದ ಶಿಕ್ಷಕರಿಗೆ ಅನುಕೂಲ ಮಾಡಿಕೊಡಬೇಕು. ಇವತ್ತೇನಾದರೂ ಇದೇ ರೀತಿಯಾಗಿ ಕೌನ್ಸಿಲಿಂಗ್ ಮಾಡಿದರೆ ನಮ್ಮ ಜಿಲ್ಲೆಯ ಶಿಕ್ಷಕರಿಗೆ ಅನ್ಯಾಯ ಆಗ್ತಿದೆ. ಆ ಅನ್ಯಾಯವನ್ನು ಅನ್ಯಾಯ ಆಗಲಿಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ನೌಕರ ಸಂಘ ಬಿಡುವುದಿಲ್ಲ. ಈ ಕೌನ್ಸಿಲಿಂಗನ್ನು ತಡೆಗಟ್ಟಿವೆ ಅಂತೇಳಿ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಸುರೇಶ್ ಶೆಡ್ಸಾಗ್ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು. ಯಹಾಂ ಪರ್ ಜೋ ಹೆಚ್ಚುವರಿ ಕೆ ನಾಮ್ ಪರ್ ಜೋ ಕೌನ್ಸಿಲಿಂಗ್ ಬುಲಾಯಾ ಗಯಾ ಥಾ ಇಸ್ ಕೌನ್ಸಿಲಿಂಗ್ ಮೇ ಬಹುತ್ ಕುಚ್ ಗಲ್ತಿಯಾ ಆಯಿ ಕ್ಯೂಂಕಿ ಉರ್ದು ಕನ್ನಡ ಶಿಕ್ಷಕ ಟೀಚರ್ ಹಾಯಕರ್ ಬೋಲ್ಕರ್ ಜೋ ಟಿ ಡಿ ಎಸ್ ಮೇ ಬತಾ ಏಕ್ ಮೇ ದಿಖಾತೆ ಹಿಂದಿ ಟೀಚರ್ ಕರ್ ಬೋಲ್ಕೋ ಏಕ್ ಮೇ ದಿಖಾತೆ ಅವ್ರು ಟಿ ಡಿ ಎಸ್ ಕೋ ಅವ್ರ ಬಚ್ಚೋಕ್ಕೆ ಸಂಖ್ಯೆ ಬಹುತ್ ವ್ಯತ್ಯಾಸ ಹೈ ಇಸ್ಲೀ ಜೊ ಹೈ ಕೌನ್ಸಿಲಿಂಗ್ ಜೊ ಹೈ ಅವೈಜ್ಞಾನಿಕ ಹೈ ಅವ್ರ ಕೌನ್ಸಿಲಿಂಗ್ ಬಿಲ್ಕುಲ್ ಜೊ ಹೈ ಗಲತ್ ತರಿಕೆ ಸಿ ಹೋ ರಾ ಹೈ ಇಸ್ಲೀ ಹಮ್ ಜೊ ಹೈ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಅವ್ರ ಸರ್ಕಾರಿ ನೌಕರ ಸಂಘ ತರಫ್ಸೆ ಜೊ ಹೈ ಮರ ಬಿಜಾಪುರ ಜಿಲ್ಲೆ ಮೇ ಜೋ ಕುಚ್ ಭೀ ಗಲ್ತಿಯಾಂ ಹೋ ರೇ ಉಸೆ ಸೀದಾ ಕರ್ಕೆ ಅವ್ರ ಬಾರ್ ಕೌನ್ಸಿಲಿಂಗ್ ಕರ್ನೆ ಕೆ ಲೀ ಹಮ್ ತಮಾಮ್ ಲೋಗೋ ಕಿ ಏ ದರಖಾಸ್ತ ಹೈ. ಸಮಸ್ಯೆಯಾಗಿ ತಡವಾಗಿ ಪ್ರಾರಂಭವಾಗಿದ್ದು ಈಗೆಲ್ಲ ಸರಿಯಾಗಿದೆ. ಕೌನ್ಸಿಲಿಂಗ್ ಸರಿಯಾಗಿ ಸುಗಮವಾಗಿ ಪ್ರಾರಂಭವಾಗಿದೆ. ಯಾವುದೇ ಗೊಂದಲೇ ಇಲ್ಲ ಸರ್. ಕೋರಿಕೆ ಟ್ರಾನ್ಸ್ಫರ್ ಅವ್ಯವಹಾರ ಮಾಡಿದ್ದಾರೆ ಅಂತ ಹೇಳ್ತಾರೆ. ಇಲ್ಲ ಇಲ್ಲ, ಕೋರಿಕೆ ಟ್ರಾನ್ಸ್ಫರ್ ಇದಾದ ನಂತರ ಈಗ ಇದು ಹೆಚ್ಚುವರಿ ಆತ ಮಾತ್ರ ಮಾಡ್ತಾ ಇದ್ದೀವಿ. ಮೊದಲೇ ಅದಾದ ನಂತರ ಕೋರಿಕೆ ವರ್ಗಾವಣೆಗಳು ಬರ್ತವೆ. ಮತ್ತೆ ಹೊರಗಡೆ ಸರ್ ಮುಂದೂಡಿಸಲ್ಬೇಕಂತ ಕೇಳ್ತಿದ್ದಾರೆ. ಪ್ರಾರಂಭ ಆಗಿದೆ, ಕೌನ್ಸಿಲಿಂಗ್ ಮುಗಿತದೆ. ಬಿಜಾಪುರ ಜಿಲ್ಲೆಗೆ ಎಜುಕೇಶನ್ ಡಿಪಾರ್ಟ್ಮೆಂಟ್ ಮೇ ಜೊ ಹೈ ಟೀಚರ್ ಕೌನ್ಸಿಲಿಂಗ್ ಆನ್ಲೈನ್ ಕೌನ್ಸಿಲಿಂಗ್ ಆಜ್ ಸುಬಹ ಡಿ ಡಿ ಪಿ ಐ ಆಫೀಸ್ ಮೇ ಶುರು ಹುಯಿ. ಇಸ್ಸೆ ಲೋಗ್ ಕಾಫಿ ಟೀಚರ್ಸ್ ಕಾಫಿ ಖುಷ್ ಥೆ. ಹಜಾರೋ ಕಿ ತೈದಾದ ಮೇ ಯಹಾಂ ಪರ್ ಪೂರೆ ಜಿಲ್ಲೆ ಸೆ ಟೀಚರ್ಸ್ ಆಯೆ ಹುಯೆ ಹೈ. ಲೇಕಿನ್ ಯಹಾಂ ಪರ್ ಜಬ್ ಆಕರ್ ದೇಖಾ ಕೆ ಟೀಚರೋ ಕಿ ಏಕ್ ಬಹುತ್ ಬಡೀ ಲಂಬೀ ಸಿ ಶಿಕಾಯತ್ ಹೈ ತೋ ಬಾಸ್ ಟೀಚರ್ ಕಹತೆ ಹೈ ಕೆ ಕೌನ್ಸಿಲಿಂಗ್ ಮೇ ಜೊ ಸಬ್ಜೆಕ್ಟ್ ದಿಖಾ ಜಾ ರಾ ಹೈ ಓ ಸಬ್ಜೆಕ್ಟ್ ಕೋ ಹಮಾರೇ ಲಿ ಹಮೇ ಓ ಸಬ್ಜೆಕ್ಟ್ ಕಾ ಕೋಯಿ ಲಿಂಕ್ ನಹೀ ಹೈ. ಯಾನಿ ಕನ್ನಡ ಮೀಡಿಯಮ್ ಕೆ ಟೀಚರ್ಸ್ ಕೋ ಲೀ ಉರ್ದು ಮೀಡಿಯಮ್ ಮೇ ಕೌನ್ಸಿಲಿಂಗ್ ಮೇ ಬತಾ ಜಾ ರಾ ಹೈ ಔರ್ ಇಸ್ಕೆ ಅಲಾವಾ ಜೊ ಆರ್ಟ್ಸ್ ಟೀಚರ್ ಹೈ ಓ ಸೈನ್ಸ್ ಕಾ ವಹಾಂ ಪರ್ ವೇಕೆನ್ಸಿ ದಿಖಾ ರಾ ಹೈ. ಇಸ್ಕೋ ಲೇಕರ್ ಟೀಚರ್ಸ್ ಅಸೋಸಿಯೇಷನ್ ನೆ ಯಹಾಂ ಕೆ ಎಜುಕೇಶನ್ ಆಫೀಸರ್ ಡಿ ಡಿ ಪಿ ಐ ಸೆ ಭೀ ಕೌನ್ಸಿಲಿಂಗ್ ಕೋ ಬಂದ್ ಕರ್ನೆ ಕಿ ಮಾಂಗ್ ಕಿ. ಲೇಕಿನ್ ಡಿ ಡಿ ಪಿ ಐ ಸಾಹಬ್ ನೆ ಹಮಾರೇ ಹಮಸೆ ಬಾತ್ ಕರ್ನೆ ಸೆ ಹಮಾರೇ ಲೀ ಕೋಯಿ ಪ್ರಕ್ರಿಯಾ ದೇನೆ ಸೆ ಇನ್ಕಾರ್ ಕಿ ಹೈ. ಇಸ್ಸೆ ಜೊ ಹೈ ಟೀಚರ್ಸ್ ಮೇ ಕಾಫಿ ದುವಿಧಾ ಹೈ ಔರ್ ಟೀಚರ್ಸ್ ಕಾಫಿ ಪರಿಶಾನ್ ಹೈ ಔರ್ ಟೀಚರ್ಸ್ ಕಾ ಕಹನಾ ಹೈ ಕಿ ಇಸ್ ಪ್ರಕ್ರಿಯಾ ಸೆ ಬಚ್ಚೋ ಕಾ ಭೀ ಬಹುತ್ ಬಡಾ ನುಕ್ಸಾನ್ ಹೈ. ಜಹಾಂ ಪರ್ 30 ಯಾ 40 ಬಚ್ಚೆ ಏಕ್ ಕ್ಲಾಸ್ ಮೇ ಹೋತೆ ಹೈ ವಹಾಂ ಪರ್ 3 ಟೀಚರ್ ಹೋತೆ ಹೈ ಔರ್ 2 ಟೀಚರ್ಸ್ ಕಾ ವಹಾಂ ಪರ್ ಕೌನ್ಸಿಲಿಂಗ್ ಕೆ ತೌರ್ ಪರ್ ಎಚ್ ಯುರಿ ಹೋತಾ ಹೈ ತೋ ಏಕ್ ಟೀಚರ್ಸ್ ವಹಾಂ ರಹನೆ ಸೆ ಬಚ್ಚೋ ಕಾ ಕಾಫಿ ನುಕ್ಸಾನ್ ಹೋತಾ ಹೈ. ಕ್ಯಾಮ್ರಾಮನ್ ಪ್ರಶಾಂತ್ ಕೆ ಸಾಥ್ ಮೇ ಖುರ್ಷಿದ್ ಆಲಮ್, ಬಿ ನ್ಯೂಸ್ ನೇಷನ್, ಬಿಜಾಪುರ್. और खबरों के लिए देखते रहिए बी न्यूज नेशन. बी न्यूज नेशन के लेटेस्ट न्यूजों को अपने मोबाइल में देखने के लिए यूट्यूब में बी न्यूज नेशन के चैनल के सब्सक्राइब आइकॉन को दबाएं और फिर बेल आइकॉन को दबाने पर आप लेटेस्ट न्यूजों को देख सकते हैं.